ಬರೀ ಇನ್ಕಮ್ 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 ಇನ್ ತಗೋರಿಲ್ಲ ಇನ್ಕಮ್ ಬೇಕಲ್ಲ ನಿಮ್ಗೆ ತಗೋರಿ ತಗೋರಿ ತಗೋರಿಲ್ಲ ಇಲ್ಲ ಹಲೋ ಎವ್ರಿವನ್ ವೆಲ್ಕಮ್ ಬ್ಯಾಕ್ ಟು ಮೈ ನ್ಯೂ ವಿಡಿಯೋ ಹೋಪ್ ಯು ಗೈಸ್ ಆರ್ ಡೂಯಿಂಗ್ ಗುಡ್ ಅದರ್ ಟುಡೇ ಚಲೋ ಅಂಡ್ ಹಿಂಗ ಖುಷಿ ಖುಷಿಯಾಗಿರಿ ನಾನಾಗ್ತಾ ಇರಿ ಯಸ್ ಇವತ್ತು ಕ್ಯೂಎನ್ಎ ವಿಡಿಯೋ ಮಾಡೋ ಅಂತಾನೆ ಆ್ಯಕ್ಚುಲಿ ಹೊರಗೆ ಹೋಗಿ ಫುಡ್ ವ್ಲಾಗ್ ಮಾಡೋದಿತ್ತು ಮತ್ತು ಬೇರೆ ಬೇರೆ ಥಿಂಗ್ಸು ಮಾಡೋದಿತ್ತು ಬಟ್ ಆರಾಮಿಲ್ಲ ಸೊ ಬನ್ನಾಕ್ ಕುಂತ ವಿಡಿಯೋ ಮಾಡಿರೋದಂತೇಳಿ ನಾನು ಇನ್ನೇನು ಇನ್ಸ್ಟಾಗ್ರಾಮ್ ಒಳಗೆ ಆತ ಮತ್ತು ಕಮ್ಯುನಿಟಿ ಪೋಸ್ಟ್ ಒಳಗೆ ನಾನು ಪೋಸ್ಟ್ ಮಾಡಿಬಿಟ್ಟಿದ್ದೆ ಕ್ವಶನ್ಸ್ ಕೇಳ್ರಿ ಅಂತೇಳಿ ಕ್ವಶನ್ಸ್ ಕೇಳಿರಿ ಏನು ಕೇಳಿರಿ ಬರೀ ಇನ್ಕಮ್ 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 ಆ ಇನ್ಕಮ್ ಎಷ್ಟೈತಿ ಯೂಟ್ಯೂಬಿಂದ ಯೂಟ್ಯೂಬಿಂದ ಎಷ್ಟೈತಿ ಅದೆಷ್ಟೈತಿ ಇದೆಷ್ಟೈತಿ ಬರೀ ಇದೆ ಇನ್ಕಮ್ ಬಿಟ್ಟು ಬೇರೆ ಏನಾರ ಪ್ರೊಡಕ್ಟಿಗೆ ಕೇಳ್ರಿ ಅಂತ ಮೆನ್ಷನ್ ಮಾಡಿದ್ದೆ ನಾನು ಇರಲಿ ಇನ್ಕಮ್ನು ಹೇಳ್ತೇನೆ ಎಲ್ಲಾನು ಹೇಳ್ತೇನೆ ಅಂತ ಬರೀ ಪಟ್ ಪಟ್ನ ಸ್ಟಾರ್ಟ್ ಮಾಡ್ಬೋಣ ಕ್ವೆಶನ್ಸ್ ಎಷ್ಟು ಅದಾವಪ್ಪ ಅನ್ನೋರಿಲ್ಲ ಕ್ವೆಶನ್ಸ್ ಎಷ್ಟು ಹಂಗೆ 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 ಕಮ್ಯುನಿಟಿ ಪೋಸ್ಟ್ ಒಳಗೆ ಭಾಳ ಭಯಂಕರ ಅದಾವೆ ಇಲ್ಲಿ ಪ್ರಜ್ವಲ್ ದೇಸಾಯಿ ಅನ್ನೋರು ಕ್ವೆಶನ್ ಮಾಡ್ರೆ ಡಿವಿನ್ ಕನ್ನಡ ಮತ್ತು ಜಿ ಎನ್ ಟಾಕೀಸ್ ಗೊತ್ತಾ ಗೊತ್ತು ಬ್ರೋ ಗೊತ್ತು ಕನ್ನಡ ಯೂಟ್ಯೂಬರ್ಸ್ ಗೊತ್ತು ವಿಕಾಸ್ ಕುಮಾರ್ ಅವ್ರ ಕ್ವೆಶನ್ ಕೇಳ್ಯಾರ ಬ್ರೂ ಟ್ರೈ ಗ್ರೂಪ್ ರೈಟ್ಸ್ 4-5 ಮ್ಯಾಕ್ಸ್ ಗ್ರೂಪ್ ರೈಟ್ಸ್ ಮಾಡೋಕ್ಕೆ ಪ್ರಾಬ್ಲಮ್ ಏನಂತಂದರೆ ಎಲ್ಲರದ್ದು ಕೋಆರ್ಡಿನೇಷನ್ ಮ್ಯಾಚ್ ಆಗಬೇಕು ಟೈಮ್ ಮ್ಯಾನೇಜ್ಮೆಂಟ್ ಹೋಗೇ ಬಿಡ್ತೈತಿ ಗ್ರೂಪ್ ರೈಟ್ಸ್ ಒಳಗೆ ಅದಕ್ಕೆ ನಾ ಪ್ರಿಫರ್ ಮಾಡೋಂಗಿಲ್ಲ ಆ್ಯಂಡ್ ಗ್ರೂಪ್ ರೈಟ್ ಮಾಡಬೇಕಂದ್ರೂ ಆ ಪೀಪಲ್ ಏನೈತಲ್ಲ ಫುಲ್ಲಿ ನಂಗೆ ಗೊತ್ತಿರಬೇಕು ಅವಾಗ ನಾ ಗ್ರೂಪ್ ರೈಟ್ ಮಾಡ್ತೇನೆ ನನ್ನ ಫ್ರೆಂಡ್ಸ್ ಜೊತೆ ನನ್ನ ಪ್ಯೂ ಫ್ರೆಂಡ್ಸ್ ಸ್ಕೂಲ್ ಫ್ರೆಂಡ್ಸ್ ನನ್ನ ಕಾಸ ದೋಸ್ತಿದ್ದೆ ಅಂದರೆ ನಾವು ಜೊತೆ ಗ್ರೂಪ್ ರೈಡ್ಸ್ ಮಾಡ್ತೀನಿ ನೋ ಇಶ್ಯೂಸ್ ಆ್ಯಕ್ಚುಲಿ ಸೌತ್ ಇಂಡಿಯಾ ರೈಡಿನ ಸೀರೀಸ್ ಐತಲ್ಲ ಅದ್ರೊಳಗೆ ನಾನು ಗ್ರೂಪ್ ರೈಡ ಮಾಡ್ದೇನಿ ಆಲ್ಮೋಸ್ಟ್ ಒಂದು 3 ಪೀಪಲ್ ಹೋಗಿದ್ದು ನಾವು ಚಲೋ ಇತ್ತು ಮಜಾ ಬಂತು ಗ್ರೂಪ್ ರೈಡ್ಸ್ ಆ್ಯಕ್ಚುಲಿ ಮಜಾ ಬರ್ತಾವೆ ನೋಡೋಣ ಅಂತ ಫ್ಯೂಚರ್ ಒಳಗೆ ಯಾರು ಅಂತ ಚಲೋ ಕಂಪ್ನಿ ಸಿಕ್ಕರೆ ಗ್ರೂಪ್ ರೈಡ್ ಮಾಡೋಣಂತೆ ಆ್ಯಂಡ್ ಹಂಕ್ ಅರುಣ್ ಅವ್ರಿಗೆ ಕೇಳೋ ಅಂತಾರೆ ನೆಕ್ಸ್ಟ್ ಕ್ವೆಶನ್ ಯುವರ್ ಎಜುಕೇಷನ್ ಅಂದ್ ಎಜುಕೇಷನ್ ಎಲೆಕ್ಟ್ರಾನಿಕ್ಸ್ ಆ್ಯಂಡ್ ಕಮ್ಯುನಿಕೇಷನ್ ಬಿ ಎಸ್ ಡಿ ಎಂ ಕಾಲೇಜ್ ಆಫ್ ಇಂಜಿನಿಯರಿಂಗ್ ಆ್ಯಂಡ್ ಟೆಕ್ನಾಲಜಿ ಧಾರವಾಡ ಒಳಗೆ ಮುಗಿಸೈತಿ ಎಲೆಕ್ಟ್ರಾನಿಕ್ಸ್ ಆ್ಯಂಡ್ ಕಮ್ಯುನಿಕೇಷನ್ ಸೊ ಇವಾಗ ನಾನು ಸ್ವಲ್ಪ ಬ್ರೇಕ್ ತೊಗೊಂಡು ನನ್ನ ಪ್ಯಾಷನಿಗೆ ಕಾನ್ಸಂಟ್ರೇಟ್ ಮಾಡಬೇಕಂತ ಐತಿ ಸೊ ಅದನ್ನು ಮಾಡೋ ಅಂತೀನಿ ಸಿಂಪಲ್ ಮತ್ತೇನಿಲ್ಲ ಸೊ ಇವಾಗ ಮುಂದಿನ ನೆಕ್ಸ್ಟ್ ಕ್ವೆಶನಿಗೆ ಕಂಟಿನ್ಯೂ ಮಾಡೋಣಂತ ಏನು ಕಲ್ತಿಪ್ಪ ಇದು ವರ್ಷ 2021 ಓಕೆ ನಾ ಇನ್ನೂ 2021 ಅಂತೇನೆ 2021 ಭಾಳ ಅಪ್ಸ್ ಇದ್ವು ಭಾಳ ಡೌನ್ಸ್ ಇದ್ವು ಎಲ್ಲನೂ ಕಲ್ತೇನೆ ಅಂದರೆ ಹೌ ಟು ಹ್ಯಾಂಡಲ್ ಮೈ ಸೆಲ್ಫ್ ಅನ್ನೋದು ಭಾಳ ಕಲ್ತೇನೆ ನಾನು ಬಿಕಾಸ್ ಯಾವುದು ಸಿಚುವೇಶನ್ ಇರಲಿ ನಾ ಎಷ್ಟು ಖುಷಿ ಇರಲಿ ಅದು ನಿಮ್ಗೆ ಏನೋ ಹ್ಯಾಪಿನೆಸ್ ಆತ ಏನೋ ಒಂದು ಸಕ್ಸಸ್ ಆತ ನಿಮ್ಮ ತಲೆಗೆ ಹತ್ತಬಾರ್ದು ಆ್ಯಂಡ್ ಅದ ಯಾವ್ದಾರು ಏನೋ ಒಂದು ಬ್ಯಾಡ್ ಸಿಚುವೇಶನ್ ಏನೋ ಒಂದು ಡೌನ್ಫಾಲ್ ಬಂತಂದ್ರೆ ಏನೋ ಒಂದು ಬಂತಂದ್ರೆ ಅದು ನಮ್ಮ ತಲೆಗೆ ಹತ್ತಬಾರ್ದು ಅದನ್ನು ಕೂಲಾಗಿ ಹ್ಯಾಂಡಲ್ ಮಾಡಬೇಕು ಆಯ್ತು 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 ಆಲ್ ಈಸ್ ವೆಲ್ ಅಂತೇಳಿ 2-3 ದಿನ ಆಕೈತಿ ಮತ್ತು ಸಮಾಧಾನ ಆಕೈತಿ ಹೋಗ್ಬೇಕು ಮುಂದೆ ಮತ್ತು ನಾರ್ಮಲೈಸ್ ಆಕೈತೆ ಅಂತೇಳಿ ತಿಳ್ಕೊಂಬಿಡ್ತೇನೆ ಏನೋ ಆಗಲಿ ಏನೋ ಆಗಲಿ ನಾ ಪಾಸ್ ಒಳಗೆ ನೋಡಿರ್ಬೋದು ನೀವು ನಂದು ಡ್ರೋನ್ ಕಳೆದಾಗ ಫೋನ್ ಕಳೆದಾಗ ಆ ಮೂಮೆಂಟಿಗೆ ಆಬ್ವಿಯಸ್ಲಿ ಶಾಕಿಂಗ್ ಇರ್ತೈತೆ ನನಗೆ ಡಜೆಸ್ಟ್ ಮಾಡೋಕೆ ಆಗಂಗಿಲ್ಲ ನಾನು ಭಾಳ ಶಾಕ್ ಆಗಿಬಿಟ್ಟಿರ್ತೀನಿ ನನ್ನ ತಲೆಯಾಗಿರ್ತೈತೆ ಒಂದು ತಲೆಯಾಗಿರ್ತೈತೆ ಓಕೆ ಸಿ ಆಗಿದ್ದಾಗೈತಿ ಈಗ ನಾನು ರಿಟರ್ನ್ ಆನ್ಸರ್ ಮಾಡೋಕೆ ಆಗಂಗಿಲ್ಲ ಅಳ್ತೀನಿ ಟೈಮ್ ವೇಸ್ಟ್ ಮಾಡ್ತೀನಿ ಅದು ಮಾಡ್ತೀನಿ ಇದು ಮಾಡ್ತೀನಿ ಏನು ಮಾಡಿದ್ರು ನಂದೇ ಟೈಮ್ ವೇಸ್ಟ್ ನನಗೆ ಲಾಸ್ ಅಲ್ಲ ಮತ್ತು ಉಲ್ಟಾ ಇನ್ನು ಸೊ ಬೆಟರ್ ವರ್ಕ್ ಬೇರೆ ಕಡೆ ಮಾಡಬೇಕು ಇನ್ನು ವರ್ಕ್ ಜಾಸ್ತಿ ಮಾಡಬೇಕಂತ ಸಿಚುವೇಶನ್ಸ್ ಬಂದಾಗ ನನ್ನ ಪಾಲಿಸಿ ಇದೆ ನೋಡೋಣ ಅಂತ ಎಲ್ಲಿದ್ದ ನಾನು ಈ ಪಾಲಿಸಿ ಕಂಟಿನ್ಯೂ ಮಾಡ್ತೀನಂತೆ ಆ್ಯಂಡ್ ನೀವೆಲ್ಲರಿಗೂ ಇಷ್ಟು ಸಪೋರ್ಟ್ ಮಾಡೋದಕ್ಕೆ ಥ್ಯಾಂಕ್ ಯು ಸೋ ಮಚ್ ಅಂತ ಹೇಳ್ತೀನಿ 2020 ಆಫ್ಟರ್ ಕೋವಿಡ್ ಏನೈತಲ್ಲ ನಂಗೆ ಭಾಳ ಅಂದ್ರೆ ಭಾಳ ಸಪೋರ್ಟ್ ಕೊಡೋ ಅಂತೀರಿ ಇದರೊಳಗೆ ಎಲ್ಲರಿಗೂ ಕ್ರೆಡಿಟ್ ಹೋಗ್ತೈತಿ ಈಚ್ ಆ್ಯಂಡ್ ಎವ್ರಿ ಪರ್ಸನ್ ನೀವೇನು ನೋಡ್ತೀರಿ ಲೈಕ್ ಮಾಡ್ತೀರಿ ಕಮೆಂಟ್ ಮಾಡ್ತೀರಿ ಶೇರ್ ಮಾಡ್ತೀರಿ ಎಲ್ಲರಿಗೂ ಹೇಳೋ ಅಂತೀನಿ ಆ್ಯಂಡ್ ನನ್ನ ಪರ್ಸ್ನಲ್ ನನ್ನ ಫ್ಯಾಮಿಲಿ ಆತ ನನ್ನ ಫ್ರೆಂಡ್ಸ್ ಆತ ಎಲ್ಲರಿಗೂ ಹೋಗ್ತೈತೆ ಕ್ರೆಡಿಟ್ ಎಸ್ ಎಮ್ ಎಸ್ ಕ್ವೆಶನ್ ಇವು ಅಂತ ಭಾಳ ಇದಾಗುತ್ತೆ ಆ್ಯಂಡ್ ದೆನ್ ಇಲ್ಲಿ ಮಯೂರ್ ಎಕ್ಸ್ ಸ್ಕೂಲ್ ಅವ್ರು ಕೇಳೋ ಅಂತಾರೆ ಬೈ ಲೇ ಲದಾಖ್ ಯಾವಾಗ ಹೋಗ್ತೀರಿ ನಿಮ್ದು ಡ್ರೀಮ್ ಟ್ರಿಪ್ ಯಾವುದು ಲೇ ಲದಾಖ್ ಯಾವಾಗ ಹೋಗ್ತೀನಿ ಲೇ ಲದಾಖ್ ಹೋಗ್ಬೇಕಂತಿತ್ತು ಹೋದ ವರ್ಷನ ಕೊರೋನಾ ಬಂದುಬಿಡುತ್ತೆ ಸೆಕೆಂಡ್ ವೇವ್ ಎಲ್ಲನೂ ರೆಡಿ ಮಾಡಿಟ್ಟಿದ್ದೆ ನಾನು ಆಫ್ಟರ್ ಸೌತ್ ಇಂಡಿಯಾ ರೈಡ್ ಫುಲ್ ಫಿಟ್ನೆಸ್ ಗಿಟ್ನೆಸ್ ಎಲ್ಲ ರೆಡಿ ಫುಲ್ ರೆಡಿ ಇತ್ತು ನಂದು ಬಟ್ ಆಗಲಿಲ್ಲ ಲಾಕ್ಡೌನ್ ಹೋಗ್ಬೋದಿತ್ತು ನಾನು ಬಟ್ ಅವಾಗ ಸೀಸನ್ ಆಫ್ ಆಗಿಬಿಟ್ಟಿತ್ತು ಸೀಸನ್ ಇದ್ದಾಗ ನಾ ಹೋದ್ರೆ ಚಲೋ ಅನಿಸ್ತೈತೆ ನನಗೆ ಸೀಸನ್ ಇದ್ದಾಗ ಲಾಕ್ಡೌನ್ ಇತ್ತು ಹೋಗೋಕ್ಕಾಗಲಿಲ್ಲ ಸೊ ಈ ವರ್ಷ ಟ್ರೈ ಮಾಡೋಣ ಅಂತ ಈ ವರ್ಷನೂ ಕೊರೋನಾ ಬರೋಂಗ್ ಸಿಚುಯೇಷನ್ ಐತಿ ಪ್ಲೀಸ್ ಎಲ್ಲರೂ ಮಾಸ್ಕ್ ಪೀಸ್ ಹಾಕೊಂಡು ಅಡ್ಡಾಡ್ರಿ ಸ್ವಲ್ಪ ಸೇಫ್ಟಿ ಇರಲಿ ಅದಕ್ಕೆ ನಾನು ಈಗ ಜನವರಿದಾಗು ಪ್ಲ್ಯಾನ್ಸ್ ಇದ್ವು ಸೊ ಸ್ವಲ್ಪ ಪೋಸ್ಟ್ಪೋನ್ ಮಾಡೇನಿ ಬಿಕಾಸ್ ಲಾಸ್ಟ್ ನೋಡಿರಿ ದಾಂಡೇಲಿ ಹೋಗಿ ಬಂದೆ ದೆನ್ ಸೌತ್ ಇಂಡಿಯಾ ರೈಡ್ ಹೋಗಿ ಬಂದೆ ನವಂಬರ್ ಒಳಗೆ ಡಿಸೆಂಬರ್ ಒಳಗೆ ಬಿಟ್ಟರೆ ತೆಲು ಹೋಗಿಲ್ಲ ನಾನು ಈಗ ಪ್ಲೀಸ್ ರೀಸೆಂಟ್ಲಿ ಅಂತರು ಬರೀ ಇದು ರೂಮ್ ಶಿಫ್ಟ್ ಮಾಡೋದು ಇದರೊಳಗೆ ಭಾಳ ಟೆನ್ಷನ್ ಒಳಗೆ ಸ್ವಲ್ಪ ಕಡಿಮೆ ಆಯ್ತು ಇವಾಗ ಜನವರಿಯಿಂದ ಸ್ಟಾರ್ಟ್ ಇತ್ತು ಪ್ಲ್ಯಾನ್ ಐ ಥಿಂಕ್ ಇಲ್ಲೇ 1-day trips ಎಲ್ಲ ಮಾಡ್ತೀನಿ ಬಟ್ ಲಾಂಗ್ ಹೋಗೋದು 400-500 kilometers ಹೋಗಿ ಸ್ಟೇ ಮಾಡೋದು ಐ ಥಿಂಕ್ ಡೌಟ್ ಬಿಕಾಸ್ ಯಾವಾಗ ಬೇಕಾದ ಅವಾಗ ಲಾಕ್ಡೌನ್ ಆಗ್ಬೋದಿಲ್ಲ ಆ್ಯಂಡ್ ನಂದು ಡ್ರೀಮ್ ಟ್ರಿಪ್ ಬಗ್ಗೆ ಹೇಳೋ ಅಂತಿರಲ್ಲ ಡ್ರೀಮ್ ಟ್ರಿಪ್ ಅಂದರೆ ಐತಿ ನಂಗೆ ಆ್ಯಕ್ಚುಲಿ ಮೌಂಟ್ ಎವರೆಸ್ಟ್ ಬೇಸ್ ಕ್ಯಾಂಪಿಗೆ ಟ್ರೆಕ್ ಮಾಡೋದೈತಿ ಆಲ್ಮೋಸ್ಟ್ 18-16 days ಏನೋ ಟ್ರಕ್ ಐತೆ ಬಟ್ ಅದು ಇಟ್ಸ್ ಅ ಮೋಸ್ಟ್ ಎಕ್ಸ್ಪೆನ್ಸಿವ್ ಟ್ರಕ್ ಇನ್ ದ ವರ್ಲ್ಡ್ ಅಷ್ಟು ಬಜೆಟ್ಟು ಇಲ್ಲ ಅಷ್ಟು ನನ್ನ ಬಾಡಿ ಫಿಟ್ಟು ಇಲ್ಲ ಪ್ರೆಸೆಂಟ್ಲಿ ನಾವು
ನಂಗೆ ಆ್ಯಕ್ಚುಲಿ ಈ ದಿಸ್ ಇಯರ ಪ್ಲಾನ್ ಮಾಡಿದ್ದೆ ಅದನ್ನು ಅದು ಆಗಂಗಿಲ್ಲ ಅಂತ ನಂಗೆ ಗೊತ್ತಾಯ್ತು. ಬಿಕಾಸ್ ಫೈನಾನ್ಷಿಯಲಿನೂ ಆಯ್ತು, ಬಹಳ ಥಿಂಗ್ಸ್ನೂ ಆಯ್ತು. ಹಂಗೆ ನನ್ನ ಲೈಫ್ ಒಳಗೆ ಒಂದ್ಸಲ ಎವರೆಸ್ಟ್ ಬೇಸ್ ಕ್ಯಾಂಪ್ ಟ್ರೆಕ್ ಮಾಡ್ಬೇಕಂತೈತಿ, ನಾಟ್ ರೈಡ್, ಟ್ರೆಕ್ ಮಾಡ್ಬೇಕಂತೈತಿ. ಎವ್ರಿಥಿಂಗ್ ಎಲ್ಲನೂ ಡಾಕ್ಯುಮೆಂಟ್ ಮಾಡ್ತೀನಿ, ಎಲ್ಲನೂ ಅದು ಮಜಾ ಬರ್ತೈತಪ್ಪ. ಐ ಡೋಂಟ್ ನೋ, ನಾ ಭಾಳ ವೀಡಿಯೋಸ್ ನೋಡ್ತೀನಿ ಅಂತ ಯಾರು ಹೋದ್ರು ಮೌಂಟ್ ಎವರೆಸ್ಟ್ ಬೇಸ್ ಕ್ಯಾಂಪ್ ಅಂತ ಹೊಡೆದು ನೋಡ್ರಿ, ಗೊತ್ತಾಗ್ತೈತಿ. ಅಲ್ಲೇ ನೀವು ಇದ್ದಂಗೆ ಅನಿಸ್ತೈತಿ, ಏನೈತಲ್ಪ ಅದು ಜೇಮು ಗ್ಲೇಷಿಯರ್ ಆಯ್ತು, ಯಪ್ಪ ಇನ್ನೇನು ಭಾಳ ಅದ ಥಿಂಗ್ಸ್, ನನಗೂ ಗೊತ್ತಿಲ್ಲ. ಅಲ್ಲಿ ಹೋಗ್ಬೇಕಂದ್ರೆ ನೀವು ಫಿಟ್ನೆಸ್ ಲೆವೆಲ್ ಆಯ್ತು, ಎಕ್ಸ್ಟ್ರೀಮ್ ಫಿಟ್ನೆಸ್ ಲೆವೆಲ್ ಇರಬೇಕು. ಬಿಕಾಸ್ ನೀವು ವರ್ಲ್ಡ್ಸ್ ಹೈಯೆಸ್ಟ್ ಮೌಂಟ್ ಎವರೆಸ್ಟ್ ಬೇಸ್ ಕ್ಯಾಂಪಿಗೆ ಹೊಂಟ್ರಿ, ಸೊ ಅದಕ್ಕೆ ನಿಮ್ದು ಫಿಟ್ನೆಸ್ ಲೆವೆಲ್ಲು ಅದೇ ರೀತಿ ಇರಬೇಕು. ಆ್ಯಂಡ್ ನೀವು ಇನ್ವೆಸ್ಟ್ಮೆಂಟ್ ರೊಕ್ಕನೂ ಬೇಕು ಅದ್ರ ಜೊತೆಗೆ, ನಿಮ್ದು ಫಿಟ್ನೆಸ್ ಆಯ್ತು ರೊಕ್ಕನೂ ಬೇಕು ಅದ್ರ ಜೊತೆಗೆ ಬರೋಬ್ಬರ. ಒಂದೂವರೆ ಲಕ್ಷ ರೂಪಾಯಿ ಅಲ್ಲೇ ಹೋಗ್ತೈತಿ, ಫ್ಲೈಟ್ ಟಿಕೆಟ್ಸ್ ಎಲ್ಲ ನೇಪಾಲ್ ಗೀಪಾಲ್ ಎಲ್ಲ ಹೋಗ್ಬೇಕಂದ್ರೆ. ಇಲ್ಲಿ ಎ ಬಿ ದ ವಾಂಡ್ರರ್ ಅವರ ಕ್ವಶನ್ ಕೇಳಾರ, ಅಣ್ಣ ಡಿ ಜೆ ಮ್ಯಾವಿಕ್ ಮಿನಿ ತೊಗೊಳತ್ತೇನೆ, ಯುವ ಸಜೆಷನ್ ಫಾರ್ ದಟ್. ಡಿ ಜೆ ಮ್ಯಾವಿಕ್ ಮಿನಿ 2 ತೊಗೋರಿ, 60,000 ಏನೋ ಸಮಥಿಂಗ್ ಇರಬೇಕಂತ ತಿಳ್ಕೊತೀನಿ. ಬಟ್ ನಾ ಪ್ರಿಫರ್ ಏನು ಮಾಡ್ತೀನಿ ಅಂದ್ರೆ ಸ್ವಲ್ಪ ಎಕ್ಸ್ಟೆಂಡ್ ಮಾಡ್ರಿ, ಏರ್ 2 ಏನಾರ ತೊಗೊಂಬಿಟ್ರೆ ಸಿಕ್ಬಿಟ್ರೆ ಒಂದು ಸ್ವಲ್ಪ ಕಡಿಮೆ ಪ್ರೈಸ್ ಒಳಗೆ ತೊಗೊಂಬಿಡ್ರಿ. ಯಾಕಂದ್ರೆ ಏರ್ 2 ನಾ 100,000 ತೊಗೊಂಡಿದ್ದೆ, ಸೊ ಏರ್ 2 ಏನೈತಲ್ಲ ಭಾಳ ಚಲೋ ಐತಿ. ಓಕೆ, ಮಿನಿ 2 ಕಂಪೇರ್ ಮಾಡಿದ್ರೆ ಏರ್ 2 ಈಸ್ ಭಾಳ ಡಿಫ್ರೆನ್ಸ್ ಆಗ್ಬಿಡ್ತೈತಿ, ಒಂದು 40,000 ಡಿಫ್ರೆನ್ಸ್ ಆಕೈತಿ. ಬಟ್ ನೀವು ಲೈಫ್ ಲಾಂಗ್ ಮಿನಿ 2 ಒಳಗೆ ಜಿ ಪಿ ಎಸ್ ಲಾಸ್ಟ್ ಆಯ್ತು, ಕ್ರಾಶಸ್ ಆಯ್ತು, ಆ್ಯಂಡ್ ಕ್ವಾಲಿಟಿ ಭಾಳ ಕಡಿಮೆ ಐತಿ ಕಂಪೇರ್ ಟು ಏರ್ 2. ಆ್ಯಂಡ್ ಕೋವಿಡ್ ಸಂಬಂಧ ನೋಡಿರಿ, ನೀವೆಲ್ಲರೂ ಟ್ರಾವೆಲ್ ಮಾಡೋಕ್ಕೆ ಆಗ್ತೈತೋ ಇಲ್ಲೋ, ನಿಮ್ಗೆ ಹಂಗೆ ತೊಗೊಳೋದಿದ್ರೆ ತೊಗೊಂಬಿಡ್ರಿ. ಮತ್ತು ಆಫ್ಟರ್ ಕೋವಿಡ್ ತೊಗೊಂಡ್ರೆ ಸ್ವಲ್ಪ ಭಾಳ ಚಲೋ ಅಂತ ತಿಳ್ಕೊತೀನಿ. ಆ್ಯಂಡ್ ಪ್ರೈಸಸ್ ಸ್ವಲ್ಪ ಕೋವಿಡ್ ಆಗಿ ಒಂದು 3-4 months ಆಗಿಂದ ಮತ್ತು ಕಡಿಮೆ ಆಗ್ಬೋದು. ಇವಾಗ ಸ್ವಲ್ಪ ಹೈಕ್ ಒಳಗೆ ಇರ್ತೈತಿ. ನನ್ನ ಡ್ರೋನ್ ಆತ ನನ್ನ ಕ್ಯಾಮ್ರಾಸ್ ಎಲ್ಲ ಫೋಟೋ ಸೆಂಟರ್ ಇಂಡಿಯಾಯಿಂದ ಮುಂಬೈಯಿಂದ ನಾನು ತರಿಸ್ಕೊತೀನಿ. ಸೊ ನಾ ಅವ್ರಿಗೆ ಕೇಳ್ಕೊತಾನೆ ಇರ್ತೀನಿ ಯಾವಾಗ ಏನು ಪ್ರೈಸ್ ಐತಿ. ನಾ ಕಂಟಿನ್ಯೂಸ್ಲಿ ಮಂತ್ಲಿ ಆಯ್ತು ವೀಕ್ಲಿ ಆಯ್ತು ಕೇಳ್ಕೊತಾನೆ ಇರ್ತೀನಿ, ಪ್ರೈಸ್ ಯಾವಾಗ ಕಡಿಮೆ ಆಗ್ತೈತಲ್ಲ ಪಟ್ನ ಆರ್ಡರ್ ಮಾಡಿಬಿಡ್ತೀನಿ ಅವಾಗ ನನ್ನ ಪ್ರೈಸಿಗೆ ಬಂದಾಗ. ಸೊ ನಾನು ನೀವು ಹಂಗೆ ಮಾಡ್ರಿ ಅಂತ ನಾನು ಸಜೆಸ್ಟ್ ಮಾಡ್ತೀನಿ, ಯಾವುದೋ ಡಿಲೇರ್ ಇರಲಿ ಯಾರೋ ಇರಲಿ. ಆ್ಯಂಡ್ ದಿಸ್ ಇಸ್ ನಾಟ್ ಸ್ಪಾನ್ಸರ್ಡ್ ಬೈ ಅಣ್ಣ. GoPro 9 ಯಾವಾಗ ತೊಗೊಳ್ಳೋದದ ಅಥವಾ ನೆಕ್ಸ್ಟ್ ಯಾವ ಇಕ್ವಿಪ್ಮೆಂಟ್ ತೊಗೊಳ್ಳೋಂತ, ಯಾವ್ದು ಇಕ್ವಿಪ್ಮೆಂಟ್ ತೊಗೊಳ್ಳೋಂತಿಲ್ಲ. ನಾನು ಈ ಕ್ಯಾಮ್ರಾಗೆ ಒಂದು ಪ್ರೈಮ್ ಲೆನ್ಸ್ ತೊಗೊಂಬಿಟ್ರೆ ಮುಗಿದ್ಬಿಡ್ತೈತಿ, ಸಿಂಪಲ್. ಮತ್ತು ಏನಿಲ್ಲ ಇನ್ವೆಸ್ಟ್ಮೆಂಟ್, ಎಲ್ಲ ಇನ್ವೆಸ್ಟ್ಮೆಂಟ್ ಮಾಡಿಬಿಟ್ಟೇನೆ. ಟ್ರಾವೆಲಿಂಗಿಗೆ ಇನ್ವೆಸ್ಟ್ ಮಾಡ್ಬೇಕು, ಈಗ ಪೈಸಾ ಈಗ ಭಾಳ EMI ಗೇಮ್ ಎಲ್ಲ ಅದಾವ, ಅವೆಲ್ಲ ತುಂಬಬೇಕು, ಎಲ್ಲನೂ ಮಾಡಬೇಕು. ಎಸ್ ಇಲ್ಲ ನೆಕ್ಸ್ಟ್ ಕ್ವೆಶನ್, ವೈಷ್ಣವಿ ಅವ್ರು ಕೇಳಾರ, ರೊಕ್ಕ ಕಳಿಸಂತ, ರೊಕ್ಕ ಕಳಿಸ್ರಿ, ಏ ಇಲ್ಲಿ ಕಳಿಸಿಲ್ಲ, 2 ಚೀಲ ಕಳಿಸಿಲ್ಲ, ಹಾಂ ಕಳಿಸ್. ಓಕೆ, 2022 ಗೋಲ್ ನಂದು ಏನಂತಂದ್ರೆ ನಂಬರ್ ಆಫ್ ವೀಡಿಯೋಸ್ ಜಾಸ್ತಿ ಮಾಡ್ಬೇಕು. 2021 ನಾನು ಅನ್ಕೊಂಡಿದ್ದೆ, ಅಂದ್ರೆ ರೆಸೊಲ್ಯೂಷನ್ ತೊಗೊಂಡಿದ್ದೆ, ಅಟ್ಲೀಸ್ಟ್ ನಾನು 150 ವೀಡಿಯೋಸ್ ಆದರೂ ನಾನು ರೆಡ್ಯೂಸ್ ಮಾಡ್ಬೇಕಂತಿತ್ತು 2021. ಬಟ್ ಆಗಲಿಲ್ಲ, 120 or 128 ಸಮಥಿಂಗ್ ಏನೋ ಆಗೈತೆ ಅಂತ ತಿಳ್ಕೊತೀನಿ. ಸೊ ಈ ಇಯರ್ ನಂಗೆ ನಂಬರ್ ಆಫ್ ವೀಡಿಯೋಸ್ ಜಾಸ್ತಿ ಮಾಡ್ಬೇಕಂತೈತಿ. ನಾನು ರೆಗ್ಯುಲರ್ ಆಗ್ಬೇಕು, ಇದ್ರಿಗಿನ ಜಾಸ್ತಿ ಲೇಸಿನೆಸ್ ಕಟ್ ಡೌನ್ ಮಾಡ್ಬೇಕು ಫುಲ್ಲಿ. ಆ್ಯಂಡ್ ಫಿಟ್ನೆಸ್ಸಿಗೆ ನಾ ಭಾಳ ಫೋಕಸ್ ಮಾಡ್ಬೇಕಂತೈತಿ, ಸೊ ಇನ್ಮ್ಯಾಗ್ಲಿಂದ ಫಿಟ್ನೆಸ್ಸಿಗೆ ಇಂಪಾರ್ಟೆನ್ಸ್ ಕೊಡ್ತೀನಿ. ಸೊ ನಾನು ಅದಕ್ಕೆ ನಾನು ಜಿಮ್ಮಿನ ಇಕ್ವಿಪ್ಮೆಂಟ್ಸ್ ಬಗ್ಗೆ ನಾನು ರಿಸರ್ಚ್ ಮಾಡೋ ಅಂತೀನಿ. ಬಿಕಾಸ್ ನಂಗೆ ಜಿಮ್ಮಿಗೆ ಹೋಗಿ ಅಲ್ಲಿ ಎಷ್ಟು ಮಾಡ್ತೀನೋ ಗೊತ್ತಿಲ್ಲ, ಬಿಕಾಸ್ ನಾ ರೊಕ್ಕ ಕಟ್ತೀನಿ ಹೋಗಂಗಿಲ್ಲ. ಸ್ವಲ್ಪ ಸ್ವಲ್ಪ ಇಕ್ವಿಪ್ಮೆಂಟ್ಸ್ ತೊಗೊಂಬಂದು ಇಟ್ಕೊಂಡ್ಬಿಟ್ರೆ ಸೊ ಪ್ರಾಪರ್ಲಿ ಸ್ವಲ್ಪ ಫಿಟ್ಟರ ಇರ್ತೀನಿ ಅಂತಿತ್ತು. ನಿಮ್ದು ಏನಾರ ಕಾಂಟ್ಯಾಕ್ಟ್ ಸ್ಕ್ರೀನ್ಶಾಟ್ಸ್ ಇದ್ರೆ ಸ್ವಲ್ಪ ವೇಟ್ಸ್ ಆಯ್ತು, ಪ್ಲೇಟ್ಸ್ ಆಯ್ತು, ರಾಡ್ಸ್ ಆಯ್ತು ಏನರ ಇದ್ರೆ ಕಮೆಂಟ್ ಮಾಡಿರಿ, ಸ್ವಲ್ಪ ಕಾಂಟ್ಯಾಕ್ಟ್ ಮಾಡ್ತೀನಿ. ನನಗೂ ಹೆಲ್ಪ್ ಆಗ್ತೈತಿ, ಸ್ವಲ್ಪ ಚೀಪ್ ಪ್ರೈಸ್ ಒಳಗೆ ಸಿಕ್ಕರೆ, ಬಿಕಾಸ್ ಭಾಳ ಎಕ್ಸ್ಪೆನ್ಸಿವ್ ಅದಾವ ಆನ್ಲೈನ್ ಒಳಗೆ. ಈ Patil26 ಅವ್ರು ಕೇಳಾರ ಕ್ವಶನ್, 2 questions ಕೇಳಾರ. 1 question ಒಳಗೆ, ನಿಮ್ದು ಯೂಟ್ಯೂಬ್ ಆ್ಯಸ್ ಅ ಕೆರಿಯರ್ ಅಂತ ಚೂಸ್ ಮಾಡಬೇಕಾದ್ರೆ ನಿಮ್ಮ ಪೇರೆಂಟ್ಸಿಗೆ ಏನು ಕನ್ವಿನ್ಸ್ ಮಾಡಿದ್ರಿ ಯೂಟ್ಯೂಬ್ ಆ್ಯಸ್ ಅ ಕೆರಿಯರ್? ಓಕೆ, ನಾನು ಇನ್ನೂ ಕೆರಿಯರ್ ಆಗಿ ಫುಲ್ ಚೂಸ್ ಮಾಡಿಲ್ಲ, ಬಟ್ ಇನ್ನೂ ಐತಿ, 50-50 ಐತಿ. ಇನ್ನು ನಾ ಬೇಕಾದ್ರೆ ಯಾವಾಗ ಬೇಕಾದ್ರೂ ಶಿಫ್ಟ್ ಆಗ್ಬೋದು, ಬಟ್ ನಂಗೆ ಯೂಟ್ಯೂಬ್ ಮಾಡೋದೈತಿ, 100% ಮಾಡೋದೈತಿ. ಆಬ್ವಿಯಸ್ಲಿ ಪೇರೆಂಟ್ಸ್ ಆಯ್ತು, ಈವನ್ ನಾನು ಆ್ಯಸ್ ಅ ಪೇರೆಂಟ್ ನನ್ನ ಮಕ್ಕಳಿಗೆ ಏನಾದರೂ ನಾ ಹಿಂಗೆ ಅನ್ನೋನ್, ನನಗೆ ಪ್ರೊಫೆಷನ್ ಗೊತ್ತಿಲ್ಲ, ಆ ಪ್ರೊಫೆಷನ್ ಮ್ಯಾಗ ನನ್ನ ಮಗ ಯಾರಾದರೂ ಇನ್ವೆಸ್ಟ್ ಮಾಡ್ತಾರೆ ಟೈಮ್ ಆಯ್ತು, ತಮ್ಮ ಲೈಫ್ ಇನ್ವೆಸ್ಟ್ ಮಾಡ್ತಾರೆ ಅಂದ್ರೆ ನಾನು ಹೆದರ್ತೀನಿ. ನಾನು ಸೇಮ್, ನಾನು ಪೇರೆಂಟ್ಸ್ ಹಂಗೆ ರಿಯಾಕ್ಟ್ ಮಾಡಿದ್ರಲ್ಲ ಹಂಗೆ ರಿಯಾಕ್ಟ್ ಮಾಡ್ತೀನಿ. ಬಟ್ ಅದು ಈಗ ಗೊತ್ತಾಗೈತೆ ನನಗೆ, ನಾನು 2-3 years ಬ್ಯಾಕ್ ನಾ ಏನು ಇದು ಮಾಡ್ಬೇಕಂತಿತ್ತಲ್ಲ ಅವಾಗ, ಅವಾಗ ಇಷ್ಟೆಲ್ಲ ನಾ ಥಿಂಕ್ ಮಾಡ್ತಿದ್ದಿಲ್ಲ, ಹಿಂಗೂ ಇರ್ತೈತೆ ಸಿಚುವೇಶನ್, ಹೌದು ಅವರು ಹಿಂಗೆ ಸೇಫ್ಟಿ ಗಿಫ್ಟಿ ಎಲ್ಲನೂ ಥಿಂಕ್ ಮಾಡ್ತಾರೆ ಅಂತೇಳಿ. ಬಟ್ ಇವಾಗ ಗೊತ್ತಾಗೈತಿ, ಆ ಮೂಮೆಂಟಿಗೆ ನೀವೇನು ಮಾಡ್ಬೇಕಂತಂದ್ರೆ ಜಸ್ಟ್ ನೀವು ಫೋಕಸ್ ಮಾಡ್ಬೇಕು ನಿಮ್ದು ಕೆಲಸಕ್ಕೆ. ನಿಮ್ಮ ಪೇರೆಂಟ್ಸ್ ಬೈತಾರ, ಬೈಸ್ಕೋರಿ, ಹೊಡಿತಾರ, ಹೊಡೆಸ್ಕೋರಿ, ಏನಂತಾರ, ಬೈಸ್ ಇಂಟ್ರ ಮಾಡ್ಕೋರಿ, ಮೆಂಟಲಿ ಹಂಗೆ ಎಲ್ಲ ಗೋತ್ರು ಆಗ್ತೀರಿ. ನಿಮ್ಮ ಫ್ರೆಂಡ್ಸ್, ಫ್ಯಾಮಿಲಿ, ರಿಲೇಟಿವ್ಸ್ ಎಲ್ಲನೂ ಹೇಳ್ತೀನಿ, ಎಲ್ಲ ಗೋತ್ರು ಆಗ್ತೀರಿ, ಆಗ್ಬೇಕು ಗೋತ್ರು, ಆದರೆ ನಿಮ್ಗೆ ಅದ್ರದ್ದು ಗೊತ್ತಾಗ್ತೈತೆ ಬೆಲೆ. ಅವಾಗ ಸ್ವಲ್ಪ ಪೇಷನ್ಸ್ ಇಟ್ಕೋರಿ, ಸೊ ನಿಮ್ಮ ಕೆಲಸದ ಮ್ಯಾಗ ನೀವು ವರ್ಕ್ ಮಾಡಿರಿ, ಸ್ವಲ್ಪ ಪ್ರೂವ್ ಮಾಡಿರಿ. ಐ ನೋ ಇದನ್ನ ಯೂಟ್ಯೂಬ್ ಸ್ಟಾರ್ಟ್ ಮಾಡಿದ್ಕೊಳ್ಳಿ ಡಿಮೋಟಿವೇಶನ್ ಲೈನ್ ಹಚ್ಚಿರ್ತೈತಿ, ತಿಂಗಳ ಬರ್ತಿರ್ತೈತಿ. ನಾನು ಈಗೂ ನಂಗೆ ಇಷ್ಟು ವರ್ಷ ಆದರೂ ನಂಗೆ ಈಗೂ ಡಿಮೋಟಿವೇಟ್ ಆಗ್ತಿರ್ತೀನಿ, ಬಟ್ ಏನು ಮಾಡೋಕ್ಕಾಗಂಗಿಲ್ಲ. ಅದು ಪಾಸಿಟಿವಿಟಿ
ಈಗ ಫೋಕಸ್ ಮಾಡಬೇಕು. ನೀವು ಇಷ್ಟು ಜನ ಇರ್ತೀರಿ, ಇಷ್ಟು ಜನ ಪಾಸಿಟಿವಿಟಿ ಕೊಡೋ ಅಂತಂದ್ರೆ ಅದಕ್ಕಷ್ಟು ಫೋಕಸ್ ಮಾಡ್ತೀನಿ. ಎಷ್ಟು ನೆಗೆಟಿವಿಟಿ ಬರಲಿ ಪಾಸಿಟಿವಿಟಿ ಜಾಸ್ತಿನೇ ಇರ್ತೈತಿ. ಪಾಸಿಟಿವಿಟಿನ ಸ್ವಲ್ಪ ಚಲೋ ಅನಿಸ್ತೈತಿ, ಅದನ್ನು ಚೂಸ್ ಮಾಡ್ತೀನಿ. ನೀವು ಪ್ರೂವ್ ಮಾಡಬೇಕು, ದೆನ್ ಸ್ಲೋಲಿ ಸ್ಲೋಲಿ ಅವರು ಕನ್ವಿನ್ಸ್ ಆಗಿ ಟ್ರೈ ಮಾಡ್ತಾರೆ, ಹಾಂ ಹೌದಪ್ಪ ಏನು ಏನು ಮಾಡ್ತಾನಿವ ಈ ಫೀಲ್ಡ್ ಒಳಗೆ ಏನಾದರೂ ಮಾಡ್ಬೋದು ಅಂತ ಅವ್ರಿಗೆ ಸ್ವಲ್ಪ ಕಾನ್ಫಿಡೆನ್ಸ್ ಬರ್ತೈತಿ. ದೆನ್ ಮೇ ಬಿ ಅವ್ರು ನಿಮ್ಮ ಮ್ಯಾಗ ಟ್ರಸ್ಟ್ ಆದ ಸ್ವಲ್ಪ ಹಿಂಗೆ ನಂಬ್ತಾರ ಅಂತ ನಾನು ಅನ್ಕೊಂತೀನಿ. ಇಷ್ಟ ಅಂತಿಲ್ಲ ಅಂತೀನಿ, ಎಲ್ಲ ಬಡ್ಡಿಂಗ್ ಯೂಟ್ಯೂಬರ್ಸ್ ಆಯ್ತು ಕ್ರಿಯೇಟರ್ಸ್ ಆಯ್ತು ಎಲ್ಲರಿಗೂ, ಜಸ್ಟ್ ಪ್ರೂವ್ ಯುವರ್ ಸೆಲ್ಫ್ ಅಷ್ಟೇ. ಎಸ್, ಇಲ್ಲಿ ಇಟ್ಸ್ ಮೀ ಕಿರಣ್ ಅವ್ರ ಕ್ವಶನ್ ಕೇಳೋ ಅಂತಾರ. ಬ್ರೋ ನೀವು ಹುಟ್ಟಿದ ಊರ ಯಾವುದು? ನಾ ಹುಟ್ಟಿದ ಊರು ಹುಬ್ಳಿ, ಬಟ್ ನಾ ಎಲ್ಲ ಬೆಳೆದಿದ್ದೆಲ್ಲ ಇಲ್ಕಲ್, ಬಾಗಲಕೋಟೆ ಇಲ್ಕಲ್, ಇಲ್ಕಲ್ ಸೀರೆ ಉಟ್ಕೊಂಡು ಅಂತ ಐತಲ್ಲ ಆ ಸಾಂಗ್, ಅದ ಊರಾಗಿ ಹುಟ್ಟಿದ್ದು, ಆಮೇಲೆ ಅದರಾಗ ಬೆಳೆದಿದ್ದೆಲ್ಲ ನಾನು. ಫುಲ್ 10th ಮಾಡೋಣ ಅಲ್ಲೇ ಕಲ್ತೀನಿ, ದೆನ್ PUCಗೆ ನಾವು ಹುಬ್ಳಿ ಶಿಫ್ಟ್ ಆದ್ವಿ, ದೆನ್ ಮತ್ತೆ SDMಗೆ ಹೋದ್ವಿ ಧಾರವಾಡಕ್ಕೆ, ದೆನ್ ವಾಪಸ್ ನಾವು ಇಲ್ಲದೇ ಈಗ. ಸಿಂಪಲ್. ಹೆಚ್ ಬಾಕಲೆ ಅವರು ಇಲ್ಲಿ ಇದು ಮಾಡ್ಯಾರ, ಕ್ವಶನ್ ಕೇಳ್ಯಾರ, ಫುಲ್ ಹೋಮ್ ಟೂರ್ ಇನ್ಕ್ಲೂಡಿಂಗ್ ಯುವರ್ ಮದರ್ ಆ್ಯಂಡ್ ಫಾದರ್ ಹೌಸಸ್. ಓಕೆ, ನೋಡೋಣ ಅಂತ ಫ್ಯೂಚರ್ದಾಗ ನೋಡಿದ್ರೆ ಆತ, ಇವಾಗ ಏನಿಲ್ಲ, ಎಲ್ಲ ರೆಂಟೆಡ್ ಐತಿ ಪ್ರಾಪರ್ಲಿ, ಆ್ಯಂಡ್ ಮುಂದೆ ಕಂಫರ್ಟಬಲ್ ಆದ್ರೆ ಅವ್ರಿಗೂ ನಾನು ತೊಗೊಂಬರ್ತೀನಿ ಕ್ಯಾಮ್ರಾ ಮುಂದೆ. ಬಟ್ ಪ್ರೆಸೆಂಟ್ಲಿ ಅಂತೂ ನಾನು ಅದೇ ನಿಮ್ಮ ಜೊತೆ, ಮತ್ತೆ ಏನು ಬೇಕು, ನಾನು ಇರುವಾಗಿದೆ ನಿಮಗಾಗಿ. ಹಾಂ, ಇದು ರೂಮ್ ಟೂರ್, ಇದು ಫುಲ್ ಸೆಟಪ್ ಆಗಬೇಕು, ಇಲ್ಲೊಂದು ಐತಿ. ಅದೇ ನಿಯಾನ್ ಲೈಟಿಗೆ 4,000 ಕೇಳೋ ಅಂತಾರೆ, 4 ವರ್ಡಿಗೆ GEEK ಅಷ್ಟೇ, GEEK ಅಂತ ನೋಡಿ, GEEK 4 ವರ್ಡ್ ಅದಾವೆ, 4 ಲೆಟ್ರ್ ಅದಾವೆ. ಓಕೆ, ಇಲ್ಲೇ ಹಾಕಬೇಕಂತ ಐತಿ. ಇಷ್ಟು ದೊಡ್ಡ ಸ್ವಲ್ಪ ಸಣ್ಣ ಐತಿಪ್ಪ, ಅದೇನೋ ಏಟ್ ಐತಿಪ್ಪ, ಅದು ಅದಕ್ಕೆ 4,000 ರೂಪಾಯಿ ಅಂತಾರೆ. ನಂಗೆ ಅದು ತೊಗೊಂಡ ಮ್ಯಾಗ ಇಲ್ಲಿ ಚಲೋ ಅನಿಸಿಲ್ಲ ಅಂದ್ರೆ ಒಬ್ಬರ ಅಪ್ಪಾಸ್ ಏನು ಮಾಡಲಿಲ್ಲ ನಾನು ಅಂತ ನನಗೆ ಅದು ಅದಕ್ಕೆ ನಾ ತೊಗೊಳಂತಿಲ್ಲ. ಆ್ಯಂಡ್ ಡೈಲಿ ವ್ಲಾಗ್ಸ್ ಹೋದಾಗ ಅಂತೂ ನೀವು ನೋಡಿರ್ತೀರಿ ಮನೆಗೆ ನೀ ಸುತ್ತಮುತ್ತ, ಮತ್ತೇನು ಹೋಮ್ ಟೂರ್ ಅಂತೇನು ಇರೋಂಗಿಲ್ಲ. ಲೈವ್ ಮಾಡೋಪ್ಪ, ಐ ಆಮ್ ವೇಟಿಂಗ್. ಓಕೆ, ಒಂದು ಡೇ ವ್ಲಾಗ್ ಬಿಟ್ಟು ಲೈವ್ ಬರ್ತಾನೆ ಮೇನ್ ಚಾನಲ್ ಮ್ಯಾಗ. ನಂದು ಇನ್ನೊಂದು ಚಾನಲ್ ಐತಿ ಅಂದ್ರೆ ಅದು ಎಲ್ಲರಿಗೂ ಪ್ರೈವೇಟ್, ಅದು ಆ್ಯಕ್ಚುಲಿ ಪ್ರೈವೇಟ್ ಚಾನಲ್ ಆಗಿಬಿಟ್ಟೈತಿ ಅಂದ್ರೆ ನಮ್ಗೆ ಯಾರು ಗೊತ್ತಿದಾರ ಅವರಷ್ಟೇ ಬಂದು ನೋಡ್ತಾರೆ, ಮಜಾ ಮಾಡ್ತಾರೆ, ನಾವು ಆಟ ಆಡ್ತೀವಿ ಪಬ್ಜಿ ಹಂಗೆ ಜಸ್ಟ್ ಟೈಮ್ ಪಾಸಿಂಗ್ ಮಾಡ್ತಿರ್ತೈತಿ. ಗೀಕ್ ಇಂಡಿಯಾ ಕನ್ನಡ ಅಂತೇಳಿ ಆನ್ ಸ್ಕ್ರೀನ್ ಕೊಟ್ಟಿರ್ತೀನಿ, ಆ್ಯಂಡ್ ಡಿಸ್ಕ್ರಿಪ್ಷನ್ದಾಗ ಲಿಂಕ್ ಇರ್ತೈತಿ. ಇಫ್ ಯು ಆರ್ ಇಂಟ್ರೆಸ್ಟೆಡ್ ಇನ್ ಗೇಮಿಂಗ್ ಅಷ್ಟೇ ಸಬ್ಸ್ಕ್ರೈಬ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡೋಕೆ ಹೋಗ್ಬೇಡ್ರಿ, ನಾನು ಹೇಳ ಅಂತೀನಿ, ತಲೆ ಕೆಡ್ಸೋಳಕ್ಕೆ ಹೋಗ್ಬೇಡ್ರಿ. ಈ ವಿಡಿಯೋದಾಗ ಇಷ್ಟು ಕ್ವಶನ್ಸ್ಗೆ ಆನ್ಸರ್ ಮಾಡೀನಿ, ಮತ್ತೆ ನೆಕ್ಸ್ಟ್ ವಿಡಿಯೋದಾಗ ನೆಕ್ಸ್ಟ್ ಇನ್ನೂ ಯಾರ್ಯಾವ್ದು ಕ್ವಶನ್ಸ್ ಬಿಟ್ಟಿರಲ್ಲ ಅದನ್ನೆಲ್ಲ ಚೂಸ್ ಮಾಡ್ತೀನಿ. ಮತ್ತೆ ಯಾರ್ದಾರು ಚೂಸ್ ಮಾಡಿದ್ದಿಲ್ಲ ಅಂತ ತಪ್ಪು ತಿಳ್ಕೊಳಕ್ಕೆ ಹೋಗ್ಬೇಡ್ರಿ, ಮತ್ತೆ ನೆಕ್ಸ್ಟ್ ವಿಡಿಯೋದಾಗ. ಮತ್ತು ವ್ಲಾಗ್ಸ್ ಹಂಗೆ ಸುಳ್ಳಿ ಸುಳ್ಳಿ ಕೊಟ್ಟಾಗ ಕೊಡ್ತಿರ್ತೀನಿ, ಪರ್ಸನಲ್ ಥಿಂಗ್ಸ್ ಆಯ್ತು ಎಲ್ಲನೂ ರಿವೀಲ್ ಮಾಡ್ತಾನೆ ಇರ್ತೀನಿ, ಎಲ್ಲನೂ ವ್ಲಾಗ್ಸ್ ನೋಡ್ರಿ, ನೆಕ್ಸ್ಟ್ ಅಪ್ಕಮಿಂಗ್ ವ್ಲಾಗ್ಸ್ ನೋಡ್ರಿ, ಪ್ರಿವಿಯಸ್ ವ್ಲಾಗ್ಸ್ ಹೋಗಿ ನೋಡ್ಕೊಂಬರ್ರಿ ಅಂತ ತಿಳ್ಕೊತೀನಿ. ಡೈಲಿ ವ್ಲಾಗ್ ಬರೋಂಥವ ಸೊ ಮಿಸ್ ಮಾಡೋಕೆ ಹೋಗ್ಬೇಡ್ರಿ, ಡೈಲಿ ಬರ್ರಿ, ಲೈಕ್ ಮಾಡಿರಿ, ಕಮೆಂಟ್ ಮಾಡಿರಿ, ವಿಡಿಯೋಸ್ ಎಂಜಾಯ್ ಮಾಡಿರಿ, ಆ್ಯಂಡ್ ಫ್ಯಾಮಿಲಿ ವ್ಲಾಗ್ಸ್ಗೆ ಭಾಳ ಚಲೋ ರೆಸ್ಪಾನ್ಸ್ ಕೊಡೋ ಅಂತೀರಿ. ಥ್ಯಾಂಕ್ ಯು ಸೋ ಮಚ್ ಅಂತ ಹೇಳ್ತೀನಿ, ಸಿಗೋಣ ನೆಕ್ಸ್ಟ್ ವಿಡಿಯೋದಾಗ. ಖುಷಿ ಖುಷಿಯಾಗಿರಿ, ನಾನು ಆಗ್ತಾ ಇರಿ, ಬಾಯ್.